ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ ಎಂಡಿ ಆರ್ಕೆ ಯೂಟ್ಯೂಬ್ ಚಾನೆಲ್. ಇವತ್ತಿನ ಒಂದು ಟಾಪಿಕ್ ಏನಪ್ಪಾ ಅಂದ್ರೆ ಪಾನ್ ಕಾರ್ಡ್ ನಲ್ಲಿ ಒಂದು ಬಿಗ್ ಅಪ್ಡೇಟ್ ಅನ್ನ ಬಿಟ್ಟಿರ್ತಕ್ಕಂಥದ್ದು. ಏನ ಆ ಒಂದು ಅಪ್ಡೇಟು? ಏನು ನಿಮ್ಮ ಒಂದು ಪಾನ್ ಕಾರ್ಡ್ ಇರುತ್ತೆ, ಆ ಒಂದು ಪಾನ್ ಕಾರ್ಡ್ ಅಸಲಿಯೋ ಅಥವಾ ನಕಲಿಯೋ ಎಂಬುದನ್ನ ಯಾವ ರೀತಿ ಒಂದು ಪೋರ್ಟಲ್ ನಲ್ಲಿ ಚೆಕ್ ಮಾಡಿಕೊಳ್ಳುವುದು ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ಇನ್ನು ಯಾರಾದರೂ ಯೂಟ್ಯೂಬ್ ಚಾನಲ್ ಹೊಸಬ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಏನು ಪಾನ್ ಕಾರ್ಡ್ ಏನಿದೆ, ಈ ಒಂದು ಪಾನ್ ಕಾರ್ಡ್ ಅನ್ನ ಆಲ್ಮೋಸ್ಟ್ ಆಲ್ ಎಲ್ಲ ಒಂದು ಜನರು ಯೂಸ್ ಮಾಡ್ತಾ ಇರ್ತಾರೆ. ಯಾಕಪ್ಪ ಅಂದ್ರೆ 50,000 ಮೇಲೆ ಏನಾದರೂ ಬ್ಯಾಂಕ್ ಅಲ್ಲಿ ಹಣವನ್ನ ಬಿಡಿಸ್ಬೇಕಪ್ಪ ಅಂದ್ರೆ ಎಲ್ಲದಕ್ಕೂ ಈ ಒಂದು ಪಾನ್ ಕಾರ್ಡ್ ಅನ್ನ ಕೇಳ್ತಕ್ಕಂಥದ್ದು. ಏನು ಒಂದು ಫೈನಾನ್ಶಿಯಲ್ ಟ್ರಾನ್ಸಾಕ್ಷನ್ ಏನಿದೆ, ಏನೋ ಒಂದು ಪಾನ್ ಕಾರ್ಡ್ ಹಣಕಾಸು ಇಲಾಖೆಯ ಒಂದು ಮುಖ್ಯ ದಾಖಲೆ ಆಗಿರ್ತಕ್ಕಂಥದ್ದು. ಯಾವುದೇ ಒಂದು ಟ್ರಾನ್ಸಾಕ್ಷನ್ ಮಾಡಕ್ಕಪ್ಪ ಅಂದ್ರು ಅದಕ್ಕೆ ಈ ಒಂದು ಪಾನ್ ಕಾರ್ಡ್ ಅನ್ನ ಕೇಳ್ತಕ್ಕಂಥದ್ದು. ಈ ಒಂದು ಪಾನ್ ಕಾರ್ಡ್ ಇಲ್ಲದೆ ಯಾವುದೇ ಒಂದು ಹಣಕಾಸಿನ ವ್ಯವಹಾರವನ್ನ ಮಾಡಲು ಸಾಧ್ಯವೇ ಇಲ್ಲ. ಯಾಕಪ್ಪ ಅಂದ್ರೆ ಒಂದು ಬ್ಯಾಂಕಿನಲ್ಲಿ ಇರ್ಬೋದು ಅಥವಾ ಯಾವುದೇ ಒಂದು 50,000 ಮೇಲೆ ಏನಾದ್ರೂ ನಾವು ಟ್ರಾನ್ಸಾಕ್ಷನ್ ಮಾಡ್ತೀವಪ್ಪ ಅಂದ್ರೆ ಅವಾಗ ಆ ಒಂದು ಪಾನ್ ಕಾರ್ಡ್ ನಂಬರ್ ಅನ್ನ ಕೇಳ್ತಕ್ಕಂಥದ್ದು. ಇಲ್ಲ ನೀವೊಂದು ಬಂಗಾರದ ಅಂಗಡಿಯಲ್ಲಿ ಏನಾದ್ರೂ ನೀವು 2,00,000 ಹೆಚ್ಚಿನ ಒಂದು ಚಿನ್ನವನ್ನ ಖರೀದಿ ಮಾಡಿದ್ರು ಕೂಡ ನಿಮ್ಮ ಒಂದು ಪಾನ್ ಕಾರ್ಡ್ ನಂಬರ್ ಅನ್ನ ಅಲ್ಲಿ ಕಡ್ಡಾಯವಾಗಿ ಕೇಳ್ತಕ್ಕಂಥದ್ದು. ಈಗಿರುವಾಗ ನೀವು ಒಂದು ಪಾನ್ ಕಾರ್ಡ್ ಅನ್ನ ನಿಮ್ಮ ಒಂದು ಪಾನ್ ಕಾರ್ಡ್ ಅನ್ನ ಮಾಡಿಸ್ತೀರಿ, ಅದು ಅಸಲಿಯೋ ನಕಲಿ ಅಂತ ಯಾವತ್ತು ನೀವು ಅದನ್ನ ಚೆಕ್ ಮಾಡಕ್ ಹೋಗಲ್ಲ. ಅದು ಅಸಲಿಯೋ ನಕಲಿ ಅಂತ ನೀವು ತಿಳ್ಕೊಳಕ್ಕೂ ಹೋಗಲ್ಲ. ಯಾಕಪ್ಪ ಅಂದ್ರೆ ಅದು ನಿಮಗೆ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ನೀವ್ ಎಲ್ಲಾದ್ರೂ ಹೋಗಿ ಯೂಸ್ ಮಾಡಕ್ ಹೋದಾಗ ಮಾತ್ರ, ಆ ಒಂದು ನಂಬರ್ ತಗೊಳ್ಳಿಲ್ಲಪ್ಪ ಮ್ಯಾಚ್ ಆಗಿಲ್ಲ ಅಂದ ಮಾತ್ರ ನೀವು ಅದ್ರ ಬಗ್ಗೆ ತೆರಿ ಕಿಡಿಸಿರ್ತೀರ. ಯಾವುದಕ್ಕೂ ಒಂದು ಇರ್ಲಪ್ಪ ಒಂದು ಪೋರ್ಟಲ್ ನಲ್ಲಿ ನಿಮ್ಮ ಒಂದು ಪಾನ್ ಕಾರ್ಡ್ ಹಾಕಿ ಚೆಕ್ ಮಾಡ್ಕೋಬಹುದು ಇದು ಒಂದು ಅಸಲಿಯೋ ನಕಲಿಯೋ ಅಂತಂದು. ಯಾಕಪ್ಪ ಅಂದ್ರೆ ಈ ಒಂದು ಪಾನ್ ಕಾರ್ಡ್ ಏನು ಒಂದು ಫ್ರಾಡ್ ಯಾವಾಗ ಆಯ್ತಪ್ಪ ಅಂದ್ರೆ ಏನು ಕೊರೋನಾ ಒಂದು ಅವಧಿಯಲ್ಲಿ ನಕಲಿ ಪಾನ್ ಒಂದು ಅವಳಿ ಹೆಚ್ಚಾಗಿ ಪ್ರಕರಣವನ್ನ ಒಂದು ಕಂಡು ಬಂದಿರತಕ್ಕಂಥದ್ದು ಅಂದ್ರೆ ಅದು ಕೊರೋನಾ ಟೈಮ್ನಲ್ಲಿ. ಈಗ ಅಂತ ಪರಿಸ್ಥಿತಿಯಲ್ಲಿ ನಿಮ್ಮಲ್ಲಿರುವ ಒಂದು ಪಾನ್ ಕಾರ್ಡ್ ನಿಜವೇ ಅಥವಾ ನಕಲಿ ಎಂದು ತಿಳಿದುಕೊಳ್ಳುವುದು ಒಂದು ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಪಾನ್ ಕಾರ್ಡ್ ನೀವು ಯೂಸ್ ಮಾಡ್ತೀರಿ, ನಿಮ್ಮಲ್ಲಿ ಪಾನ್ ಕಾರ್ಡ್ ಇದೆ ಅಂದ್ರೆ ಈಗ ಎಲ್ಲರೂ ಟ್ರಾನ್ಸಾಕ್ಷನ್ ಜಾಸ್ತಿ ಇರೋದು ಈ ಪಾನ್ ಕಾರ್ಡ್ ಅನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಕೆಲವು ಮಂದಿ ಪಾನ್ ಕಾರ್ಡ್ ಇರುತ್ತೆ ಯಾವಾಗೂ ಒಂದು ಸರಿ ಮಾತ್ರ ಅದು ಒಂದು ಯೂಸ್ ಮಾಡ್ತಕ್ಕಂಥದ್ದು ನಂಬರ್ ಹೆವಿ ಟ್ರಾನ್ಸಾಕ್ಷನ್ ಮಾಡೋ ಹೊತ್ತಿನಾಗ. ಹಾಗಾಗಿ ಅದನ್ನೊಂದು ಈ ಒಂದು ಪೋರ್ಟಲ್ ನಲ್ಲಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ತಪ್ಪಿಲ್ಲ. ನೀವು ಚೆಕ್ ಮಾಡಿಕೊಂಡು ಅದು ಅಸಲಿಯೋ ನಕಲಿ ಅನ್ನೋದನ್ನ ನೀವು ಕನ್ಫರ್ಮ್ ಮಾಡಿ ಇಟ್ಕೋಬೇಕಾಗುತ್ತೆ. ಈ ಒಂದು ಈ ಅಸಲಿ ನಕಲಿ ಅನ್ನೋದನ್ನ ಯಾವ ರೀತಿ ಒಂದು ಯಾವ ಒಂದು ಹಂತಗಳ ಒಂದು ಅನುಸರಿಸಬೇಕು ಈ ಒಂದು ಪೋರ್ಟಲ್ ನಲ್ಲಿ ಅನ್ನೋದಾದ್ರೆ, ಏನ್ ಈ ಒಂದು ಆದಾಯ ತೆರಿಗೆ ಇಲಾಖೆಯ ಒಂದು ಇ ಫೈಲಿಂಗ್ ಒಂದು ಪೋರ್ಟಲ್ ಇರ್ತಕ್ಕಂಥದ್ದು, ಆ ಒಂದು ಪೋರ್ಟಲ್ ಗೆ ನೀವು ಹೋಗ್ಬೇಕಾಗತ್ತೆ. ಅಂದ್ರೆ ನಿಮ್ಮ ಒಂದು ಗೂಗಲ್ ಕ್ರೋಮ್ ಅಥವಾ ನಿಮ್ಮ ಮೊಬೈಲ್ ನಲ್ಲಿ ಈ ಒಂದು ಇ ಫೈಲಿಂಗ್ ಪೋರ್ಟಲ್ ಗೆ ಹೋಗಿ ಅಲ್ಲಿ ಟೈಪ್ ಮಾಡಿ, ನಂತರ ಅದು ಒಂದು ವೆಬ್ಸೈಟ್ ಓಪನ್ ಆಗ್ತಕ್ಕಂಥದ್ದು. ಅಲ್ಲಿ ಮೇಲಿನ ಒಂದು ಭಾಗದಲ್ಲಿ ನಿಮ್ಮ ಪಾನ್ ವಿವರವನ್ನ ಪರಿಶೀಲಿಸಿ ಅಂತ ಒಂದು ಲಿಂಕ್ ಇರ್ತಕ್ಕಂಥದ್ದು, ಆ ಒಂದು ಲಿಂಕ್ ಅನ್ನ ನೀವು ಟಿಕ್ ಮಾಡಬೇಕಾಗುತ್ತೆ. ಟಿಕ್ ಮಾಡಿ ನಂತರ ಒಂದು ಪಾನ್ ಕಾರ್ಡ್ ನ ವಿವರಗಳನ್ನ ನೀವು ಅಲ್ಲಿ ಭರ್ತಿ ಮಾಡಬೇಕಾಗುತ್ತೆ. ಏನಪ್ಪಾ ಇದರಿಂದ ಉಪಯೋಗ ಅನ್ನೋದು ಏನಪ್ಪ ಅಂದ್ರೆ, ನಿಮ್ಮ ಒಂದು ಸೇಫ್ಟಿ ಇರ್ತಕ್ಕಂಥದ್ದು. ಏನ್ ನಿಮ್ಮ ಒಂದು ಪಾನ್ ಕಾರ್ಡ್ ಸಂಖ್ಯೆ ಹೊಂದಿದ ಒಂದು ಪಾನ್ ಕಾರ್ಡ್ ನಂಬರ್ ಇರುತ್ತೆ, ಆ ಒಂದು ನಂಬರ್ ಅನ್ನ ಹಾಕಿ ನಿಮ್ಮ ಒಂದು ಹೆಸರು ಏನಿರುತ್ತೆ, ಹೆಸರು ಮತ್ತು ಜನ್ಮ ದಿನಾಂಕವನ್ನ ಆ ಒಂದು ಮಾಹಿತಿಯಲ್ಲಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಏನೋ ಒಂದು ಸರಿಯಾಗಿ ಮಾಹಿತಿಯನ್ನು ನೀವು ಭರ್ತಿ ಮಾಡಿದ ಕೂಡಲೇ ನಿಮಗೆ ಏನಾದ್ರೂ ಆ ಪಾನ್ ಕಾರ್ಡ್ ಓಕೆ ಇತ್ತು, ಕರೆಕ್ಟ್ ಇತ್ತು, ಹೊಂದಾಣಿಕೆ ಇತ್ತಪ್ಪ ಅಂದ್ರೆ ಹೆಸರು ಅದೆಲ್ಲ ನಿಮಗೆ ಒಂದು ಸಂದೇಶ ಆ ಒಂದು ಪೋರ್ಟಲ್ ಮೂಲಕ ಬರ್ತಕ್ಕಂಥದ್ದು. ಈ ಒಂದು ಪೋರ್ಟಲ್ ನಲ್ಲಿ ನೀವೊಂದು ಪಾನ್ ಕಾರ್ಡ್ ಸತ್ಯತೆಯನ್ನ ಸುಲಭವಾಗಿ ಕಂಡುಹಿಡಿಯಬಹುದಾಗಿದೆ. ಅದು ಒಂದು ಗೌರ್ಮೆಂಟ್ ವೆಬ್ಸೈಟ್ ಇರತಕ್ಕಂಥದ್ದು, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಏನಿದೆ ಆ ಒಂದು ಆಫೀಸಿನ ಗೌರ್ಮೆಂಟ್ ವೆಬ್ಸೈಟ್ ಇರತಕ್ಕಂಥದ್ದು. ಅಲ್ಲಿ ಒಂದು ಯಾವ ಸೇವೆ ಈ ಒಂದು ಪಾನ್ ಕಾರ್ಡ್ ಇರುತ್ತೆ, ಆ ಒಂದು ಕಾರ್ಡ್ ಏನು ಜನರಿಗೆ
ಈ ಒಂದು ಪಾನ್ ಕಾರ್ಡ್ ಇಂದ ನೀವು ಕೆಲವೇ ಒಂದೀಗ ಹಾಗೆ ಒಂದು ವಾರ ಎರಡು ವಾರ ಬೇಕಾಗ್ತಕ್ಕಂಥದ್ದು ಪಾನ್ ಕಾರ್ಡ್ ಬೇಕಪ್ಪ ಅಂದ್ರೆ. ಈಗ ಆಗಿಲ್ಲ, ಆ ಒಂದು ವೆಬ್ಸೈಟ್ ಏನಿದೆ ಆ ಒಂದು ವೆಬ್ಸೈಟ್ ನಲ್ಲಿ ಹೋಗಿ ನೀವು ಆ ಒಂದು ಆಧಾರ್ ಕಾರ್ಡ್ ಮೂಲಕ ಒ ಟಿ ಪಿ ಹಾಕಿ ಅದನ್ನು ಇಮಿಡಿಯೇಟ್ಲಿ ನೀವು ಒಂದು ಪಾನ್ ಕಾರ್ಡ್ ಒಂದು ವಾರದ ಎರಡರಿಂದ ಮೂರು ದಿನದಾಗೆ ಒಂದು ಪಾನ್ ಕಾರ್ಡ್ ಅನ್ನ ಪಡಿಬಹುದಾಗಿದೆ. ಆ ವ್ಯವಸ್ಥೆ ಕೂಡ ಇರ್ತಕ್ಕಂಥದ್ದು ಏನು ಈ ಗೌರ್ಮೆಂಟ್ ವೆಬ್ಸೈಟ್ ಏನಿದೆ ಇ ಫೈಲಿಂಗ್ ಆ ಒಂದು ಈ ನೋಡ್ರಿ ಈ ತರ ನೀವು ಸರ್ಚ್ ಮಾಡಿದ್ಕೊಳ್ಳಿ ಈ ರೀತಿ ತೋರಿಸ್ತಕ್ಕಂಥದ್ದು. ಇಲ್ಲಿ ಮೊದಲ ಆಪ್ಷನ್ಸ್ ಏನಿದೆ ಇ ಫೈಲಿಂಗ್ ಅದನ್ನ ನೀವು ಟಿಕ್ ಮಾಡಬೇಕಾಗತ್ತೆ. ಟಿಕ್ ಮಾಡಿ ನಂತರ ನಿಮಗೆ ಈ ರೀತಿಯಾಗಿ ಬರ್ತಕ್ಕಂಥದ್ದು. ಈಗ ಇಲ್ಲಿ ನಾನು ಸೇಫ್ಟಿ ಪ್ರಪೋಸ್ ಈಗ ನಾನು ಸುಮ್ಮನೆ ನಿಮ್ಗೆ ಹೇಳ್ತೀನಿ. ಇಲ್ಲಿ ನಿಮ್ಮ ಒಂದು ನೋಡ್ಬೋದು ಇಲ್ಲಿ ಪಾನ್ ಕಾರ್ಡ್ ಅಕೌಂಟ್ ನಂಬರ್ ಇವ್ರ ಇಂಡಿವಿಜುವಲ್ ಈ ರೀತಿ ನಿಮಗೆ ಇದು ಬರ್ತಕ್ಕಂಥದ್ದು. ಇಲ್ಲಿ ನೋಡ್ಬೋದು ಏನು ನಿಮ್ಮ ಒಂದು ಯುವರ್ ಐ ಡಿ ಅಂತ ಇದೆ, ಅಲ್ಲಿ ಪಾನ್ ಕಾರ್ಡ್ ಹಾಕಿ ನೀವು ಬೇಕಾದ್ರೂ ಸರ್ಚ್ ಮಾಡ್ಬೋದು. ಈ ರೀತಿ ನೀವು ಈ ಒಂದು ವೆಬ್ಸೈಟ್ನಲ್ಲಿ ಸರ್ಚ್ ಮಾಡ್ಬೋದು. ಏನಾದರೂ ಈ ಒಂದು ವಿಡಿಯೋದಲ್ಲಿ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಥ್ಯಾಂಕ್ ಯು ಸೋ ಮಚ್.